ಎಲ್ರಿಗೂ ನಮಸ್ಕಾರ. ಈಗ ಬಿಕ್ಕಳಿಕೆ ಬರುತ್ತಲ್ಲ, ಬಿಕ್ಕಳಿಕೆ ಬಂದಾಗ ಏನು ಮಾಡಬೇಕು ಅಂತ. ಸಾಮಾನ್ಯವಾಗಿ ಬಿಕ್ಕಳಿಕೆ ಬಂದಾಗ ನೀರು ಕುಡಿತೀವಿ, ಕಮ್ಮಿ ಆಗುತ್ತೆ. ಇಲ್ಲ ಒಂಚೂರು ಸಕ್ಕರೆ ತೊಗೊಂಡು ತಿಂತೀವಿ, ಕಮ್ಮಿ ಆಗುತ್ತೆ. ಇಲ್ಲ ಇಷ್ಟು ಮಾಡಿದ್ರೂ ಕಮ್ಮಿ ಆಗಲೇ ಇಲ್ಲ ಅಂದಾಗ ಇನ್ನು ಬೇರೆ ಏನು ಮಾಡ್ಬೋದಪ್ಪ ಅಂದರೆ, ಮೊದಲನೇದು ಪುದೀನ ಸೊಪ್ಪಿನ ಕಷಾಯ ತಯಾರು ಮಾಡಿಕೊಂಡು ದಿನಕ್ಕೆ 3ರಿಂದ 4 ಸಲ 2 to 3 ಸ್ಪೂನ್ಸ್ನಷ್ಟು ಸೇವಿಸ್ತಾ ಇರಬೇಕು. ಆವಾಗ ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಟಿಪ್ಸ್ ಅಂದರೆ, ನವಿಲ್ಗರಿ ಇರುತ್ತಲ್ಲ, ನವಿಲ್ಗರಿ ಬಿಳಿಯ ಕಡ್ಡಿ ಇರುತ್ತಲ್ಲ, ಅದನ್ನು ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಅದನ್ನು ಸುಡಬೇಕು. ಆ ಸುಟ್ಟು ಬರೋ ಬೂದಿ ಇರುತ್ತೆ, ಸುಟ್ಟ ಮೇಲೆ ಅದನ್ನು ಪೌಡ್ರ್ ಮಾಡಿಕೊಂಡು ಆ ಬೂದಿಗೆ ಹಿಪ್ಪಲಿ ಅಂತ ಸಿಗುತ್ತೆ, ಅದನ್ನು ಪೌಡ್ರ್ ಮಾಡಿಕೊಂಡು ಈ 2 ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಕೊಂಡು ಜೇನುತುಪ್ಪದಲ್ಲಿ ಸೇರಿಸ್ಕೊಂಡು ನೆಕ್ಸೋದ್ರಿಂದ ಕೂಡ ಬಿಕ್ಕಳಿಕೆ ಕಮ್ಮಿ ಆಗುತ್ತೆ. ಮತ್ತು ಬಾಳೆ ಎಲೆ ಇರುತ್ತಲ್ಲ, ಚೆನ್ನಾಗಿ ತೊಳೆದು ಒಣಗಿಸಿ ಅದನ್ನು ಸುಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ಬೋದು. ಈ ಬಾಳೆ ಎಲೆ ಸುಟ್ಟು ಭಸ್ಮ ತಯಾರಿಸಿ ಆ ಪೌಡ್ರನ್ನ ಅರ್ಧ ಸ್ಪೂನು ಜೇನುತುಪ್ಪದೊಡನೆ ನಾವು ನೆಕ್ತಾ ಬಂದ್ರೂ ಬಿಕ್ಕಳಿಕೆ ಕಮ್ಮಿ ಆಗುತ್ತೆ. ಮತ್ತು ಈ ಬಾಳೆ ಎಲೆ ಇನ್ನೊಂದೇನಪ್ಪ ಅಂದರೆ, ಥೈರಾಯ್ಡ್ ಇರೋರು ಕೂಡ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಇನ್ನೊಂದು ಉಪಾಯ ಏನು ಅಂದರೆ, ತೆಂಗಿನಕಾಯಿ ಜುಟ್ಟು ಇರುತ್ತಲ್ಲ, ನಾರು ಜುಟ್ಟು ಅಂತ ಹೇಳ್ತೀವಲ್ಲ, ಅದನ್ನು ಸುಟ್ಬಿಟ್ಟು ಆ ಬೂದಿನ ಇಟ್ಕೊಂಡಿರೋದು ಸ್ವಲ್ಪ ನೀರಲ್ಲಿ ಕಲಿಸ್ಬಿಟ್ಟು ಇಟ್ಟಬೇಕು. ಆವಾಗ ಸ್ವಲ್ಪ ಹೊತ್ತು ಬಿಟ್ಟಾಗ ಅದು ಸ್ವಲ್ಪ ಹೊತ್ತು ನಂತರ ಮೇಲೆ ತೇಲಿರುತ್ತೆ. ಆ ತೇಲಿರೋ ಭಾಗನ ಮಾತ್ರ ಕುಡಿದ್ಬಿಟ್ಟು ಕೆಳಗೆಂದು ಬಿಸಾಕ್ಬೋದು. ಮತ್ತು ನಿಮ್ಗೆ ಸಾಧ್ಯ ಆದರೆ ಪ್ರಾಣಾಯಾಮ ಈ ರೀತಿ ಗೊತ್ತಿರೋರಾದರೆ ಒಂದು ಸ್ವಲ್ಪ ಹೊತ್ತು ಉಸಿರಾಡದೆ ಶ್ವಾಸನ ಇಟ್ಕೊಂಡಿದ್ರೆ ತಂತಾನೆ ಬಿಕ್ಕಳಿಕೆ ಕಮ್ಮಿ ಆಗುತ್ತೆ. ಆಮೇಲೆ 1-2 ಗ್ಲಾಸ್ ನೀರನ್ನು ಸ್ವಲ್ಪನೇ ಗುಟ್ಕು ಒಂಚೂರು ಕುಡಿತಾ ಇದ್ರೂ ಕಮ್ಮಿ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ, ದಾಳಿಂಬೆ ಎಲೆ ಇರುತ್ತಲ್ಲ, ಅದನ್ನ ರಸ ತೆಗೆದು ಸಕ್ಕರೆ ಹಾಕ್ಕೊಂಡು ಕುಡಿದ್ರೂ ಕಮ್ಮಿ ಆಗುತ್ತೆ. ಇನ್ನು ಲಾಸ್ಟ್ ಒನ್ ಏನಪ್ಪ ಅಂದರೆ, ಸಾಸಿವೆ ಪುಡಿ ಮಾಡಿ ಇಟ್ಕೊಂಡಿರಿ, ತುಪ್ಪದಲ್ಲಿ ಕಲಿಸ್ಕೊಂಡು ಸ್ವಲ್ಪನೇ ನೆಕ್ಸೋದು. ಈ ಎಲ್ಲ ಪರಿಹಾರ ಯಾವ್ದು ನಿಮಗೆ ಸಾಧ್ಯ ಆಗುತ್ತೋ ಅದು ಮಾಡಿದ್ರೆ ಬಿಕ್ಕಳಿಕೆ ಕಮ್ಮಿ ಆಗುತ್ತೆ. ಥ್ಯಾಂಕ್ ಯು.